ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದ ರೂಪ ಡಿಸೈನ್ಸ್. ಫ್ರೆಂಡ್ಸ್, ಇವತ್ತು ಬ್ಲೌಸ್ ಕಟ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅಳತೆ ತೊಗೊಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. 3/4 ಸ್ಲೀವ್ಸು ಕಟ್ ಮಾಡಿ ತೋರಿಸಿ ಅಂತ ಕೇಳಿದ್ರಿ, ಹಾಗಾಗಿ 3/4 ಸ್ಲೀವ್ಸ್ನ ಯಾವ ರೀತಿ ಅಳತೆ ತೊಗೊಂಡು ಇದಕ್ಕೆ ನಾನು ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಅಳತೆ ತೊಗೊಳ್ಳೋಣ. ಈ ಥರ ಶೋಲ್ಡರ್ ಇರುತ್ತಲ್ಲ, ಇಲ್ಲಿದ್ದ ಅಳತೆ ತೊಗೊಳ್ಳಿ. ಇದು ಎಷ್ಟು ಉದ್ದ ಬರುತ್ತೆ ನೋಡ್ಕೊಳ್ಳಿ. ಜಾಸ್ತಿ ಜಗ್ಗಬಾರ್ದು, ಲೈಟಾಗಿ ಜಗ್ಗಿಡ್ಕೊಂಡು ಇದು 14.5 ಇದೆ ರೆಡಿ. ಪ್ಲಸ್ 1 ಇಂಚು ಎಕ್ಸ್ಟ್ರಾ ತಗೋಬೇಕು ಬ್ಯಾಕ್ ಪಾರ್ಟಿಗೆ, 15.5 ಆಗುತ್ತೆ. ಕೆಲವ್ರದ್ದು ಬ್ಲೌಸ್ 12.5 13.5 ಎಷ್ಟಾದರೂ ಇರಲಿ, ಅದಕ್ಕೆ 1 ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಾಂದರೆ ನೀವು ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡ್ಕೊಳ್ತೀವಿ ಸೂಚಿ ದಾರದಲ್ಲಿ ಅನ್ನೋದಾದರೆ 2 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ನಾನಿಲ್ಲಿ 1 ಇಂಚು ಮಾತ್ರ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಈಗ ಆಲ್ರೆಡಿ ಲೈನ್ ಹಾಕ್ಕೊಂಡಿದ್ದೆ, ನಿಮಗೆ ಅಳತೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಬ್ಲೌಸಿನ ಸುತ್ತಳತೆ ತೋರಿಸ್ತಾ ಇದ್ದೀನಿ. ಇದನ್ನು ಈ ಥರ ಓಪನ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಯಾವ ಕಡೆನಾದರೂ ತಗೊಳ್ಳಿ, ಪೂರ್ತಿಯಾಗಿ ತಗೊಳ್ಳಿ. ನೋಡಿ, 11 ಇದೆ. ಇಲ್ಲಿ 1/2 ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ನಾನು, 11.5. ನೀವು 1 ಇಂಚು ಎಕ್ಸ್ಟ್ರಾ ತೊಗೋಬೋದು. ನಾನಿಲ್ಲಿ 11.5 ತೊಗೊಳ್ತಾ ಇದ್ದೀನಿ, ಕರೆಕ್ಟಾಗಿ ಬರುತ್ತೆ ಇದು. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈಗ ಶೋಲ್ಡರ್ ಅಳತೆ ತೊಗೊಂಡಿದ್ದೆ ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಮೇಲ್ಗಡೆ ಒಂದು ಕೆಳಗಡೆ ಒಂದು ಮುಗ್ಸ್ ಹಾಕ್ಕೊಂಡಿದ್ದೀನಲ್ಲ, ಈ ಥರ ಪೂರ್ತಿಯಾಗಿ ಶೋಲ್ಡರ್ನ ಸ್ಟ್ರೈಟ್ ಮಾಡ್ಕೊಳ್ಳಿ. ಬ್ಲೌಸ್ನ ಪೂರ್ತಿ ಈ ಥರ ಸ್ಟ್ರೈಟಾಗಿ ಇಟ್ಕೋಬೇಕು. ಇದು ಎಷ್ಟು ತೋರಿಸುತ್ತೆ ನೋಡಿ, ಇಲ್ಲಿ ಈ ಹೊಲಿಗೆಯಿಂದ ಸ್ಲೀವ್ಸ್ ಹೆಚ್ಚಿರ್ತೀವಲ್ಲ, ಆ ಹೊಲಿಗೆಯಿಂದ ಇನ್ನೊಂದು ಸ್ಲೀವ್ಸ್ ಹೆಚ್ಚಿರ್ತೀವಲ್ಲ, ಆ ಹೊಲಿಗೆ ತನಕ ಅಳತೆ ನೋಡ್ಕೊಳ್ಳಿ. ಇದು ಕರೆಕ್ಟಾಗಿ ಅಳತೆ ತೊಗೋಬೇಕು, 11 ಇಂಚ್ ಇದೆ ಅಂದರೆ 5.5 ಇಂಚು ತೊಗೋಬೋದು. ಈ ಥರ ಫೋಲ್ಡ್ ಮಾಡಬೇಕಂದ್ರೆ ನೀವು ಮಾರ್ಕನ್ನು ಹಾಕ್ಕೊಳ್ಬೋದು. 5.5 ಈ ಥರನಾದರೂ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಈ ಥರ ನಿಮಗೆ ಶೋಲ್ಡರ್ ಅಳತೆ ತೊಗೊಳಕ್ಕೆ ಬರಲ್ಲ ಅನ್ನೋದಾದರೆ ಕಮೆಂಟ್ಸ್ ಮಾಡಿ, ನಾನು ಬೇರೆ ಥರ ಇನ್ನೂ ಈಸಿಯಾಗಿ ಹೇಳ್ಕೊಡ್ತೀನಿ ಯಾವ ಥರ ಶೋಲ್ಡರ್ ಅಳತೆ ತೊಗೋಬೋದು ಅಂತಂದು ಹೇಳ್ಬಿಟ್ಟು. ಕರೆಕ್ಟಾಗಿ ಇನ್ನೂ ಚೆನ್ನಾಗಿ ಬಿಗ್ನರ್ಸ್ಗಿಂತ ಇನ್ನೂ ಹೆಲ್ಪ್ ಆಗುತ್ತೆ, ಆ ಥರ ಹೇಳ್ಕೊಡ್ತೀನಿ. ಈಗ ಹಾರ್ಮೋಲು ನಾನಿಲ್ಲಿ 6 ಇಂಚು ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ತೊಗೊಳೋದು ಅಂತಲೂ ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ಸ್ ಮಾಡಿದರೆ ನಾನು ತೋರಿಸ್ಕೊಡ್ತೀನಿ. ಇದನ್ನಿಷ್ಟೇ ಯಾಕೆ ತೊಗೋಬೇಕು ಅಂತಂದೆಲ್ಲ ಹೇಳ್ಕೊಡ್ತೀನಿ. ಇಲ್ಲಿ 3 ಇಂಚಸ್ಗೆ ಅಂದರೆ ಇದರಲ್ಲಿ 1/2 ಪಾಯಿಂಟ್ ಹಾಕ್ಕೊಂಡಿದ್ದೀನಿ, ಸೆಂಟ್ರಿಗೆ 1 ಪಾಯಿಂಟ್ ಹಾಕ್ಕೊಂಡು ನೋಡಿ, 6 ಇಂಚು ಹಾರ್ಮೋಲ್ ಇದೆಯಲ್ಲ, ಅದರಲ್ಲಿ 3 ಇಂಚಿನಷ್ಟು ಇಲ್ಲಿ ಮಾರ್ಕ್ ಹಾಕ್ಕೊಂಡು ಹಿಂಭಾಗದ ಶೇಪಿಗೆ ನಾನಿಲ್ಲಿ 1.5 ಇಂಚಿನಷ್ಟು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ರೌಂಡ್ ಶೇಪು ಬರ್ಕೊಂಡಿದ್ದಾದ್ಮೇಲೆ ಈಗ ನಮಗೆ ಸುತ್ತಳತೆ ಕರೆಕ್ಟಾಗಿ ಗೊತ್ತಾಗಬೇಕಲ್ಲ, ಫೈನಲ್ ಸ್ಟಿಚಿಂಗ್ ಮಾಡೋದು ಮಾರ್ಕು. ನೋಡಿ, ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಈ ಥರ ಅನ್ನಾದರೂ ನೀವು ಅಳತೆ ತೊಗೊಂಡು ಮಾರ್ಕ್ ಹಾಕ್ಕೋಬೋದು. ಕರೆಕ್ಟಾಗಿ ಅಲ್ಲಿಗೇ ಬರುತ್ತೆ, ನಾವು ಸ್ಟಿಚ್ ಮಾಡಿದ್ಮೇಲೆ ಕರೆಕ್ಟಾಗಿ ಇಲ್ಲಿಗೇ ಬರುತ್ತೆ. ಒಂದ್ಸರಿ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಜಸ್ಟ್ ಇಲ್ಲಿದ್ದ ನೀವು ಎಕ್ಸ್ಟ್ರಾ 1.5 ಇಂಚು 2 ಇಂಚು ಎಷ್ಟಾದರೂ ತೊಗೋಬೋದು. ಹಾಗೆ ಬ್ಲೌಸಿನ ಬ್ಯಾಕ್ ಸೈಡಲ್ಲಿ ಟಕ್ಸ್ಗಳಿರುತ್ತಲ್ಲ, ಅದಕ್ಕೆ 1 ಪಾಯಿಂಟ್ ಹಾಕೋಬೇಕು. ಸೆಂಟ್ರಿಗೆ 1 ಪಾಯಿಂಟ್ ಹಾಕ್ಕೊಂಡು ಇಲ್ಲಿ 4.5 ಇಂಚಿಗೆ 1 ಪಾಯಿಂಟ್ ಹಾಕ್ಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲೊಂದು ಟ್ರ್ಯಾಂಗಲ್ ಶೇಪಲ್ಲಿ ಬರ್ಕೋಬೇಕಿದ್ದನ್ನು, 1/2 ಇಂಚು ಈಕಡೆಗೆ, 1/2 ಇಂಚು 1/2 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ಈ ಥರ ಟ್ರ್ಯಾಂಗಲ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡು ಇದಕ್ಕೆ ನಾನು ಡಿಸೈನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ನೋಡಿ ತುಂಬ ಇಷ್ಟ ಆಗುತ್ತೆ ನಿಮಗೂ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಅದನ್ನು.
ಯಾವ ಥರ ನಾವು ಡಿಸೈನ್ ಮಾಡಿಕೊಂಡು ಪೂರ್ತಿ ಬ್ಲೌಸ್ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಫ್ರಂಟಿಗೆ ಇದನ್ನೇ ಇಟ್ಕೊಂಡು ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತೋರಿಸ್ತಿದ್ದೀನಿ. ಮತ್ತೆ ನೀವು ಹೊಸದಾಗಿ ಅಳತೆ ತೊಗೊಳೋದೇ ಬೇಡ ಫ್ರೆಂಡ್ಸ್. ಈ ಥರ ಒಂದು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಈ ಥರ ಇಟ್ಕೊಂಡು ನೋಡಿ, ಇಲ್ಲೇ ತನಕ ಇದೆ, ನಾನು ಚಪ್ಪಿಸಲ್ಲಿ ಬರೆದಿದ್ದೀನಲ್ಲ ಕಾಣಿಸುತ್ತಲ್ಲ, ಅಲ್ಲಿಂದ ಒಳಗೆ ಒಂದು 1/4 ಇಂಚಿನಷ್ಟು ಒಂದು ಲೈನನ್ನು ಹಾಕೊಳ್ತಾ ಇದ್ದೀನಿ. ಇದು ಉಕ್ಸ್ ಪಟ್ಟಿ ಕಾಜೆ ಪಟ್ಟಿಗಿದು 1/2 ಇಂಚ್ ಬೇಕಂದರೆ ಬಿಟ್ಕೋಬೋದು. ಇಲ್ಲಿದ್ದ ನಾನು ಬ್ಲೌಸ್ ಪೀಸನ್ನು ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಾಂದರೆ ನೀವು ಈ ಥರ ಲೈನ್ ಹಾಕ್ಕೊಳೋದಿಲ್ಲ ಅನ್ನೋದಾದರೆ, ನೀವು ಇನ್ನೊಂದು ಸೈಡಲ್ಲಿ ಇರುತ್ತಲ್ಲ ಅಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಅಂತ ಬಿಟ್ಕೋಬೇಕು. ಆವಾಗ ಟೈಟ್ ಬರೋಲ್ಲ, ಕರೆಕ್ಟಾಗಿ ಬಂದುಬಿಡುತ್ತೆ ಫಿಟ್ಟಿಂಗು. ಇಲ್ಲಿ ಶೋಲ್ಡರ್ ಹತ್ರ ಒಂದು ಲೈನ್ ಹಾಕ್ಕೊಂಡಿದ್ದೀನಲ್ಲ, ನೆಕ್ಸ್ಟು ಇಲ್ಲಿ ಹಾರ್ಮಲ್ ಹತ್ರ ಇದು ಯಾವ ಥರ ಇದೆ ಇದೇ ಥರನೇ ಒಂದು ಲೈನ್ ಪೂರ್ತಿ ಔಟ್ಲೈನ್ ಪೂರ್ತಿಯಾಗಿ ಬರ್ಕೊಂಬಿಡಿ. ನೀವು ಸಪ್ರೇಟಾಗಿ ಅಳತೆ ತೊಗೊಂಡು ಮಾರ್ಕ್ ಹಾಕೋ ಟೈಮು ಉಳಿಯುತ್ತೆ ನಿಮಗೆ. ಈ ಥರ ಬರ್ಕೊಂಡಿದ್ದಾದಮೇಲೆ ನಾವು ಬ್ಯಾಕ್ ಪಾರ್ಟಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಿ, ಈಗ ಫ್ರಂಟಿಗೆ ಇನ್ನೊಂದು ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಅಲ್ಲಿಗೆ ಟೋಟಲಾಗಿ 2 ಇಂಚು ಎಕ್ಸ್ಟ್ರಾ ತೊಗೊಂಡಂಗಾಗುತ್ತೆ ಫ್ರಂಟಿಗೆ. ನಾನು ಹೇಳಿದ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೂ ನೀವು ಕಮೆಂಟ್ಸ್ ಮಾಡ್ತಾ ಇದ್ದೀರಾ 1 ಇಂಚ್ ಮಾತ್ರ ಫ್ರಂಟಿಗೆ ತೊಗೊಂಡಿದ್ದೀರಾ ಅಂತ. ಬಟ್ ನಾನಿಲ್ಲಿ ಬ್ಯಾಕ್ ಪಾರ್ಟಿಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀನಿ, ಹಾಗಾಗಿ ಫ್ರಂಟಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಾಗ ಅಲ್ಲಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಂಗಾಗತ್ತೆ. ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳಿ, ನಾನು ಟೋಟಲಾಗಿ ಉದ್ದ ಎಷ್ಟು ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿದ್ದ ಅಳತೆ ತಗೊಳ್ಳಿ, 14.5 ರೆಡಿ ಬ್ಲೌಸ್ ಇತ್ತಲ್ಲ, ಈಗ 17 ಇಂಚಿಗೆ ನಾನು ತೊಗೊಂಡಿದ್ದೀನಿ. ನೀವು 16 ಇಂಚಿಗೆ ಬೇಕಂದರೆ ನೀವು ಮಾರ್ಕನ್ನು ಹಾಕ್ಕೊಳ್ಬೋದು. ನೀವು ಬ್ಲೌಸ್ ಎಷ್ಟು ಉದ್ದ ನಿಮ್ಮದು ಫ್ರಂಟ್ ಎಷ್ಟಿರುತ್ತೆ ನೋಡಿಕೊಂಡು ಅಷ್ಟಕ್ಕೆ ಬೇಕಂದ್ರೆ ನೀವು ತೊಗೋಬೋದು. ಕಡಿಮೆ ಬೇಕಂದ್ರೆ ಮಾಡ್ಕೋಬೋದು, ಇನ್ನು ಜಾಸ್ತಿ ಬೇಕಂದ್ರೆ ಮಾಡ್ಕೋಬೋದು. ನಾನಿಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಕ್ರಾಸ್ ಬೆಲ್ಟು 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಸೈಡಲ್ಲೂ ಅಷ್ಟೇ, ಕ್ರಾಸ್ ಬೆಲ್ಟ್ ಅಳತೆ ತೊಗೊಂಡಿದ್ದೆ ಹೇಗೆ ಅಂತಲೂ ಸಹ ನಾನು ತೋರಿಸ್ಕೊಟ್ಟಿದ್ದೀನಿ. ಈ ಸೈಡಲ್ಲೂ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಜಸ್ಟ್ ಒಂದು ರಫ್ ಆಗಿ ಒಂದು ಡಾಟ್ ಡಾಟ್ ಇಟ್ಕೊಳ್ಳಿ. ಆಮೇಲೆ ಈ ಥರ ಬರ್ಕೋಬೇಕು ಕ್ಲೀನಾಗಿ, ಸ್ವಲ್ಪ ರೌಂಡ್ ಶೇಪಲ್ಲೇ ಇರಲಿ, ನೀವು ಸ್ಟ್ರೈಟಾಗಿ ಬರ್ಕೋಬಾರ್ದು. ಇದನ್ನು ಮಾತ್ರ ಕ್ರಾಸ್ ಬೆಲ್ಟು ಚೆನ್ನಾಗಿ ಶೇಪ್ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ಮುಂಭಾಗದ ಶೇಪ್ ಮಾರ್ಕ್ ಹಾಕೋಬೇಕಲ್ಲ, ಹಾಗಾಗಿ ಕರೆಕ್ಟಾಗಿ ಸ್ಟ್ರೈಟಿಗೆ ಈ ಥರ ಲೈನ್ ಹಾಕ್ಕೊಂಡು 1/2 ಇಂಚಿನಷ್ಟು ಒಳಕ್ಕೆ ಈ ಥರ ಬರ್ಕೋಬೇಕು ಇದನ್ನು. ಇದನ್ನು ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಆದ ರೂಪ ಕ್ರಿಯೇಟಿವಿಟಿ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಸಹ ನಾನು ಹೇಳ್ಕೊಡ್ತಾ ಇರ್ತೀನಿ ಕಟಿಂಗ್ಸು ಮತ್ತು ಸ್ಟಿಚಿಂಗುಗಳನ್ನ. ಅಲ್ಲಿ ಓಲ್ಡ್ ಬಟ್ಟೆಗಳನ್ನ ಯಾವ ರೀತಿ ಮತ್ತೆ ರೀಯೂಸ್ ಮಾಡ್ಕೋಬೋದು ಅಂತಂದು ಸಹ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿಲ್ಲ ಅಂದರೆ ನೋಡಿ, ಪ್ಲೇಲಿಸ್ಟಲ್ಲಿ ಇರುತ್ತೆ. ಹಾಗೆ ಡ್ರೆಸ್ ಕಟಿಂಗ್ಸು ಎಲ್ಲ ಥರದ್ದು ಬ್ಲೌಸ್ ಕಟಿಂಗ್ಸ್ಗಳನ್ನು ತೋರಿಸ್ಕೊಟ್ಟಿದ್ದೀನಿ. ರೇಷ್ಮೆ ಬ್ಲೌಸ್ಗಳಿಗೆ ಯಾವ ರೀತಿ ಕ್ರೋಷ ಕುಚ್ಚು ಹಾಕೋದು ಅಂತಂದು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಬ್ಲೌಸ್ಗಳಿಗೂ ಸಹ ನಾನು ಸೂಜಿ ದಾರದಿಂದ ಎಂಬ್ರಾಯ್ಡ್ರಿ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಸಹ ತೋರಿಸ್ಕೊಟ್ಟಿದ್ದೀನಿ. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ ಗೊತ್ತಾಗುತ್ತೆ. ನೋಡಿ, ಶೋಲ್ಡರ್ ಮಾರ್ಕ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಡ್ತಾ ಇದ್ದೀನಿ. ಶೋಲ್ಡರ್ ಎಷ್ಟಿರುತ್ತೆ ಅಳತೆ ತೊಗೊಳ್ಳಿ, ಅಲ್ಲಿ ರೆಡಿ ಎಷ್ಟಿರುತ್ತೆ ಇಲ್ಲಿ ಒಂದು ಸ್ವಲ್ಪ ಒಂದು 1/4 ಇಂಚಿನಷ್ಟು ಜಾಸ್ತಿ ತೊಗೊಳ್ಳಿ. ನೀವು ಎಷ್ಟು ಸ್ಟಿಚಿಂಗಿಗೆ ಬಿಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಜಾಸ್ತಿ ಸ್ಟಿಚ್ ಮಾಡ್ತೀವಿ ಅನ್ನೋದಾದರೆ ಜಾಸ್ತಿ ತೊಗೋಬೇಕು, ಸ್ವಸ್ವಲ್ಪ ಸ್ಟಿಚ್ ಮಾಡ್ತೀವಿ ಅನ್ನೋದಾದರೆ 1/4 ಇಂಚಿನಷ್ಟು, 1/2 ಇಂಚಿನಷ್ಟು ಸಾಕಾಗುತ್ತೆ ಎಕ್ಸ್ಟ್ರಾ. ಫ್ರಂಟಿಗೆ ಅವ್ರದೇ ಬ್ಲೌಸನ್ನು ಈ ಥರ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಲೆವೆಲ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಎಕ್ಸ್ಟ್ರಾ ಇತ್ತಿದ್ದು. ನೋಡಿ, ಇದು ರೆಡಿಯಾಗಿದೆ. ಈಗ ಅಳತೆ ಇನ್ನೊಂದ್ಸರಿ ಚೆಕ್ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಬಂದಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬಂದಿರುತ್ತೆ ಅದು. ನೋಡಿ, ಇಲ್ಲಿ ಸ್ಟಿಚಿಂಗಲ್ಲಿ ಹೋಗಿರುತ್ತೆ, ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾರಲ್ಲ, ಹಾಗಾಗಿ ಇಲ್ಲಿ ಸ್ಟಿಚಿಂಗಲ್ಲಿ ಹೋಗಿರುತ್ತೆ. ಈ ಥರ ಇಟ್ಕೊಳ್ಳಿ.
ಸ್ಟಿಚಿಂಗ್ ಅಲ್ಲಿ ಹೋಗಿರುತ್ತಲ್ಲ ಆ ಪಾಯಿಂಟ್ಗೆ ಇಟ್ಕೊಳ್ಳಿ, ಕರೆಕ್ಟಾಗಿ ಬಂದ್ಬಿಡುತ್ತೆ ಅಲ್ಲಿಗೆ. ಈಗ ಇಲ್ಲಿಗೆ ಒಂದು ಟಕ್ಸಿಗೆ ಒಂದು ಪಾಯಿಂಟ್ ಹಾಕೊಳ್ಳಿ. ಇಲ್ಲಿದ್ದ 4 ಇಂಚಿನಷ್ಟು ಡಿಫ್ರೆನ್ಸ್ ಇದೆ, ಅದೇ ಥರ ಕೆಳಗೆ ಒಂದು ಪಾಯಿಂಟ್ ಹಾಕ್ಕೊಂಡು ನಾವು ಟಕ್ಸಿಗೆ ಲೆಂತ್ ಎಷ್ಟು ಉದ್ದನಾದರೂ ಇಟ್ಕೋಬೋದು. ನಾನಿಲ್ಲಿ 2¾ ಇಂಚಿನಷ್ಟು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 2½ ಇಟ್ಕೋಬೋದು, 2 ಇಂಚು ಇಟ್ಕೋಬೋದು. ಅವ್ರದ್ದು ಬ್ಲೌಸಲ್ಲಿ ಎಷ್ಟಿರುತ್ತೆ ನೋಡ್ಕೊಂಡು ಅಷ್ಟಿರಿ. 1¼ ಇಂಚು ಈ ಕಡೆ ಸೈಡು, 1¼ ಇಂಚು. ಕಪ್ಸು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೇಕಾಗುತ್ತೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು. ಇಷ್ಟು ಈ ಬ್ಲೌಸ್ಗೆ ಸಾಕಾಗುತ್ತೆ. ಇದು ಥರ ಟ್ರ್ಯಾಂಗಲಲ್ಲಿ ಬರ್ಕೊಳ್ಳಿ. ಇದೇ ನೀಟ್ಗೆ ನಾವು ಹೊಲಿಗೆನ ಹಾಕ್ಕೊಳ್ಬೇಕು. ಬಿಗ್ನೆಸ್ ಆದರೆ ಈ ಥರ ಸ್ಕೇಲಲ್ಲಿ ಬರ್ಕೊಳ್ಳಿ, ನೀಟಾಗಿ ಫಿನಿಷಿಂಗ್ ಚೆನ್ನಾಗಿ ಬರುತ್ತೆ. ಇದೇ ನೀಟ್ಗೆ ನಾವು ಸ್ಕೇಲನ್ನು ಇಟ್ಕೊಂಡು ಶೋಲ್ಡರ್ ಹತ್ರ ಒಂದು ಲೈನ್ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಅಳತೆ ತಗೊಳ್ಳಿ. 3½ ಇಂಚಿನಷ್ಟು ಇದ್ದರೆ ಸಾಕಾಗುತ್ತೆ. 4 ಇಂಚು ಜಾಸ್ತಿ ಆಗುತ್ತೆ, 3½ ಇಂಚು ಸಾಕು, ಇಲ್ಲಾಂದರೆ 3 ಇಂಚು. ಬ್ಲೌಸಲ್ಲಿ ಎಷ್ಟಿರುತ್ತೆ ನೋಡ್ಕೊಳ್ಳಿ, ಉದ್ದ ಅಳತೆ ತಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿದ್ದ ಇದು ಎಷ್ಟಿದೆ, 6 ಇಂಚ್ ಇದೆಯಲ್ಲ, ಇದಕ್ಕೆ ನಾನು 3 ಇಂಚಿನಷ್ಟು ಪಾಯಿಂಟ್ ಹಾಕ್ಕೊಂಡು ಒಳಕ್ಕೆ 2 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. 2½ ಬೇಕಂದರೆ ನೀವು ಹಾಕ್ಕೊಳ್ಬೋದು ಅಷ್ಟು ಉದ್ದ. ಹಾಗೆ 3 ಇಂಚಸ್ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಈ ಸೈಡಲ್ಲಿ. ಇಲ್ಲಿ ಇಷ್ಟೇ ತೊಗೋಬೇಕು ಅಂತ ಏನು ರೂಲ್ಸ್ ಇಲ್ಲ. ಬ್ಲೌಸಲ್ಲಿ ಎಲ್ಲಿ ತನಕ ಇರುತ್ತೆ ಪಾಯಿಂಟು ನೋಡ್ಕೊಂಡು ನೋಡಿಕೊಂಡು ನೀವು ಮಾರ್ಕನ್ನು ಹಾಕ್ಕೊಳ್ಬೋದು. ನಾವು ಸ್ಟಿಚಿಂಗ್ ಮಾಡುವಾಗ ಮಾತ್ರ ಕರೆಕ್ಟಾಗಿ ಸ್ಟಿಚ್ ಮಾಡಿದರೆ ಅವ್ರದ್ದು ಬ್ಲೌಸ್ ಯಾವ ಥರ ಇರುತ್ತೆ ಅದೇ ಥರನೇ ಬರುತ್ತೆ. ನೋಡಿ ಇದು ರೆಡಿ ಆಗಿದೆಯಲ್ಲ. ಈಗ ಸ್ಲೀವ್ಸ್ ಕಟ್ ಮಾಡೋದು ಹೇಗೆ, 3/4 ಸ್ಲೀವ್ಸ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಒಂದೊಂದು ಕಚ್ ಹಾಕೊಂಡ್ಬಿಡಿ. ಸ್ಲೀವ್ಸ್ ಕಟ್ ಮಾಡೋದಕ್ಕೆ ನೋಡಿ, 3/4 ಸ್ಲೀವ್ಸಿಗೆ 4 ಲೇಯರ್ ತಗೊಂಡಿದ್ದೀನಿ. ಈಗ ಸ್ಲೀವ್ಸು ರೆಡಿ, ಉದ್ದ ಎಷ್ಟಿದೆ ಅಳತೆ ಮಾಡ್ಕೊಳ್ಳಿ. ಇಲ್ಲಿದ್ದ ನಮಗೆ ರೆಡಿ ಎಷ್ಟು ಬೇಕಾಗುತ್ತೆ ಫಸ್ಟ್ ನೋಡ್ಕೊಳ್ಳಿ. 14 ಇಂಚ್ ಇದೆಯಲ್ಲ, ಇದಕ್ಕೆ 1½ ಇಂಚಿನಷ್ಟು ಎಕ್ಸ್ಟ್ರಾನ ತೊಗೋಬೇಕು, ಯಾಕೆಂದರೆ ಕೆಳಗಡೆ ಸ್ಲೀವ್ಸ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ಹಾಗಾಗಿ 15½ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದ್ರದ್ದು ಸುತ್ತಳತೆ ಯಾವ ಥರ ತೊಗೊಳೋದು, ಅಗಲ ಎಷ್ಟು ಬೇಕಾಗುತ್ತೆ ಅಂತ ನೀವು ಕೇಳಿದಿರಲ್ಲ. ನೋಡಿ ಈ ಥರ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲೇ ಸಿಕ್ಬಿಡುತ್ತೆ ಸ್ಲೀವ್ಸ್ ಎಷ್ಟು ಅಗಲ ನಮಗೆ ಬೇಕಾಗುತ್ತೆ ರೆಡಿ ಅಂತಂದು. ನೋಡಿ ಈ ಥರ ಅಳತೆ ತೊಗೊಳ್ಳಿ, 8½ ಬೇಕಾಗುತ್ತೆ. ನೀವು ಎಕ್ಸ್ಟ್ರಾ 1 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ನೀವು ಬಿಗ್ನರ್ಸ್ ಆದರೆ 1½ ಇಂಚು ಇಲ್ಲಾಂದರೆ 2 ಇಂಚು ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡಿಕೊಂಡು ಸ್ಲೀವ್ಸ್ ಹಚ್ಚುವಾಗ ಉಳಿಯುತ್ತೆ ಹೆಂಗಿದ್ರು, ಅವಾಗ ಕಟ್ ಮಾಡಿ ತೆಗಿಬೋದು. ಇದು ರೆಡಿ, ನಮಗೆ ಇಷ್ಟು ಸಾಕಾಗುತ್ತೆ. ನಮಗೆ ಎಕ್ಸ್ಟ್ರಾ ಮಾರ್ಜಿನು ಎಲ್ಲ ಸೇರಿಕೊಂಡು ಇಷ್ಟು ಸಾಕಾಗುತ್ತೆ. ನಾನು ಉಳಿದದ್ದನ್ನು ಸಹ ನಾನು ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ. ನೀವು 1½ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ನೆಕ್ಸ್ಟ್ ಈಗ ಇಲ್ಲಿ ಸ್ಲೀವ್ಸಲ್ಲಿ ಎಷ್ಟು ಡೌನಿಂಗ್ಸ್ ಕೊಟ್ಟಿದ್ದಾರೆ ಒಂದ್ಸರಿ ಅಳತೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ 3½ ಇಂಚಿನಷ್ಟು ನೀವು ಡೌನ್ನ ಮಾಡ್ಕೋಬೋದು. ಡಿಫ್ರೆನ್ಸ್ 10½ ಇದೆ, 10½ಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಹೇಳಿದ್ನಲ್ಲ, 3½ ಇಂಚಿನಷ್ಟು ಮಾರ್ಕ್ ಹಾಕ್ಕೊಳ್ಳಿ. ಶೇಪು ತೆಗಿಯೋದಕ್ಕೆ ನಿಮಗೆ ಇನ್ನೂ ಚೆನ್ನಾಗಿ ಬರುತ್ತೆ, ಕರೆಕ್ಟಾಗಿ ಅದೇ ಥರನೇ ತೆಗೆದ್ರೆ. ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಅವ್ರದೇ ಬ್ಲೌಸು ಆ ಥರ ನೋಡ್ಕೊಂಡು ಬೇಕಂದರೆ ಮಾರ್ಕ್ ಹಾಕ್ಕೊಂಡ್ರೆ ಇನ್ನೂ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ ಈ ಥರ ಫೋಲ್ಡ್ ಮಾಡಿದಾಗ ನಮಗೆ
ಕರೆಕ್ಟಾಗಿ ಅಳತೆ ಸಿಗುತ್ತೆ, 10.5 ಇಲ್ಲಿ ಮಾಡ್ಕೊಳ್ಳಿ. ಏಕೆಂದರೆ ಅಲ್ಲಿ ನಾವು ರೆಡಿ ಸ್ಲೀವ್ಸ್ ತೊಗೊಂಡಿದ್ವಲ್ಲ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋದು, ಹಾಗಾಗಿ ಇದೇ ಥರ ಫೋಲ್ಡ್ ಮಾಡಿ ನಾವು ಅಳತೆ ತೊಗೊಂಡ್ರೆ ಕರೆಕ್ಟ್ ಅಳತೆ ಸಿಗುತ್ತೆ. ನೋಡಿ 3.5 ಇಂಚು ರೆಡಿ ಸಿಗುತ್ತೆ. ಈಗ ಇಲ್ಲಿದ್ದ ಈ ಥರ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ಇಟ್ಕೊಂಡು ನಾವು ಮಾರ್ಕನ್ನು ಹಾಕ್ಕೊಳ್ಬೋದು. ಈ ಥರ ಸ್ಲೀವ್ಸ್ನೇ ಇಟ್ಕೊಳ್ಬೇಕಂದ್ರೆ ನೀವು ಮಾರ್ಕ್ ಹಾಕ್ಕೊಳ್ಬೋದು. ಅವ್ರದ್ದು ರೆಡಿ ಸ್ಟಿಚಿಂಗ್ ಎಲ್ಲಿಗೆ ಬರುತ್ತೆ ಅದನ್ನು ನೋಡ್ಕೊಳ್ಳಿ ಫಸ್ಟು. ಈ ಥರ ಇಟ್ಕೊಳ್ಳಿ, ಪೂರ್ತಿ ಸ್ಟ್ರೈಟಾಗಿ ಮಾಡ್ಕೊಳ್ಳಿ. ಇದು ಇಷ್ಟು ಸಾಕು ನಮಗೆ ಸ್ಲೀವ್ಸ್ ಹಚ್ಚೋದಕ್ಕೆ. ಇಲ್ಲಿಗೆ ಫೈನಲ್ಲಾಗಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿಗೆ ನಾವು ಕಟ್ ಮಾಡಬೇಕಾಗಿರೋದು, ನಾನು ಪಾಯಿಂಟ್ ಹಾಕಿದ್ನಲ್ಲ ಇಲ್ಲಿಗೆ ನಾನು ಕಟ್ ಮಾಡ್ಕೋಬೇಕಾಗಿರೋದು. ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಹೊಲಿಗೆ ಇರುತ್ತೆ ನೋಡಿ, ಅಲ್ಲಿಗೊಂದು ಪಾಯಿಂಟ್ ಹಾಕ್ಕೊಂಬಿಡಿ. ಕರೆಕ್ಟಾಗಿ ಅಲ್ಲಿಗೆ ಅಲ್ಲಿಂದ ನಾವು ಶೇಪ್ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ ಈ ಥರ ಮಾರ್ಕ್ ಹಾಕ್ಕೊಂಡು ಈ ಥರ ಶೇಪನ್ನು ಬರ್ಕೊಂಬಿಡಿ. ಇದಕ್ಕೆ ನಾನು ಲೈನಿಂಗ್ ಹಾಕ್ತಾ ಇಲ್ಲ, ಹಾಗೆಯೇ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಲೈನಿಂಗ್ ಬೇಕಂದರೆ ಹಾಕ್ಕೊಳ್ಬೋದು, ಬಟ್ಟೆ ತುಂಬ ತೆಳ್ಳಗಿದ್ರೆ ಹಾಕ್ಕೊಳ್ಬೋದು. ನೆಟ್ಟೆಡ್ ಬಟ್ಟೆಗಳಿಗೆಲ್ಲ ಲೈನಿಂಗ್ ಹಾಕೋದಿಲ್ಲ, ಹಾಗೆಯೇ ಸ್ಟಿಚ್ ಮಾಡ್ತಾರೆ. ನೀವು ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು. ಈ ಥರ ತುಂಬ ಸಾಫ್ಟಾಗಿರ್ತಕ್ಕಂಥ ಬಟ್ಟೆಗೆ ಲೈನಿಂಗ್ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಬೇಡ ಅನ್ನೋದಾದರೆ ಸ್ಕಿಪ್ ಮಾಡ್ಕೋಬೋದು, ಹಾಗೆಯೇ ಸ್ಟಿಚ್ ಮಾಡ್ಕೋಬೋದು. ತುಂಬ ಡೆಲಿಕೇಟ್ ಇರೋಂಥ ಬಟ್ಟೆಗೆ ಹಾಕಿದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈಗ ಮುಂಭಾಗದ ಶೇಪು ಇಲ್ಲಿಗೆ ಒಂದು ಸೆಂಟ್ರಿಗೆ ಒಂದು ಕಚ್ ಹಾಕ್ಕೊಂಡ್ಬಿಟ್ಟು ಮುಂಭಾಗದ ಶೇಪನ್ನು ಕಟ್ ಮಾಡಿ ತೆಗೀರಿ. ನೋಡಿ ಮುಂಭಾಗದ್ದು ತೆಗೆದಿದ್ದಾಗಿದೆ. ಈಗ ಇದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ, ಇದನ್ನು ಕಟ್ ಮಾಡಿ ತೆಗೆದ್ಬಿಡೋಣ. ಇದರ ಪೂರ್ತಿ ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.